ಸ್ನೇಹಿತರೆ, ನನ್ನ ಹೆಸರು ಶ್ರೀನಿವಾಸ್ ಅಂತ. ವೆಲ್ಕಮ್ ಟು ಮೈ ಚಾನಲ್ ಕನ್ನಡ ಟ್ರಾವೆಲ್ಸ್. ಇವತ್ತು ನಾವು ಟಿಪ್ಪು ಸುಲ್ತಾನ್ ಆರ್ಮರಿ ಹತ್ರ ಇದ್ದೀನಿ. ಈ ಒಂದು ಜಾಗ ಬಂದು ಮಾರ್ಕೆಟ್ ಪಳಸಿಪಾಳ್ಯದಲ್ಲಿದೆ. ಈ ಜಾಗ ಬಂದುಬಿಟ್ಟು ಟಿಪ್ಪು ಸುಲ್ತಾನ್ ಅವರು ರೆಡಿ ಮಾಡ್ತಾಯಿದ್ದು, ಮತ್ತು ಅವರು ರೆಡಿ ಮಾಡಿದ್ದು ರಾಕೆಟ್ಸ್ನೆಲ್ಲ ಬಚ್ಚಿಕ್ಕೆ ಮಾಡಿದ್ದು ಬಂಕರ್ಸ್ ಇದು. ನೋಡ್ಬೋದು ನೀವು ಮುಂದೆಗಡೆ ಬಂಕರ್ಸು. ಇಲ್ಲೇ ಟಿಪ್ಪು ಸುಲ್ತಾನ್ ಅವ್ರು ಬಂದುಬಿಟ್ಟು ಟೋಟಲ್ ರಾಕೆಟ್ಸ್ಗಳನ್ನ 7,000 ರಾಕೆಟ್ಸ್ಗಳನ್ನ ಇಕ್ಕಿದ್ದಿದ್ದ ಜಾಗ ಇದು. ಇಲ್ಲಿ ಟಿಪ್ಪು ಸುಲ್ತಾನು ಬ್ರಿಟಿಷರ್ಸ್ ಅವರಿಬ್ಬರು ಡೆವಲಪ್ ಮಾಡಿದ್ದಂಥ ಜಾಗ. ಈ ಜಾಗನ ಆ ಕಾಲದಲ್ಲಿ ತಾರಾಮಂಡಲ ಅಂತ ಕರೀತಿದ್ರು. ಏಕೆಂದರೆ ಈ ಜಾಗದಲ್ಲಿ ಅವರು ಎಕ್ಸ್ಪೆರಿಮೆಂಟ್ ಮಾಡಿದಾಗ ನೈಟು ಜನಗಳು ಮೇಲುಗಡೆ ನೋಡಿದಾಗ ಅದು ನಕ್ಷತ್ರ ಬೀಳ್ತಿರೋ ಥರ ಕಾಣಿಸಿತ್ತು. ಅದಕ್ಕೆ ಇಲ್ಲಿ ಜನಗಳು ಈ ಒಂದು ಜಾಗನ ತಾರಾಮಂಡಲ ಅಂತ ಕರೀತಿದ್ರು. ಬನ್ನಿ ಕೆಳಗಡೆ ಹೋಗಿ ನೋಡೋಣ ಹೆಂಗಿದೆ ಅಂತ. ನೋಡ್ಬೋದು ಸ್ನೇಹಿತರೆ, ಈ ಮೆಟ್ಲು ಆ ಕಾಲದ್ದು. ಬನ್ನಿ ಸ್ನೇಹಿತರೆ, ಆಚೆಗಳಿಂದ ಒಂದ್ಸತಿ ನೋಡ್ಕೊಂಡು ಬರೋಣ ಹೆಂಗಿತ್ತು ಈ ಒಂದು ಆರ್ಮರಿ ಅಂತ ಹೇಳ್ಬಿಟ್ಟು. ಬನ್ನಿ ನೋಡ್ಕೊಂಡು ಬರೋಣ, ಬನ್ನಿ. ಗೋಡೆಗೆ ಸಪೋರ್ಟಿಂಗ್ ಆಗಿ ಈ ಥರದ ಕೊಡ್ತಿದ್ರು ಆಗಿನ ಕಾಲದಲ್ಲಿ. ಮತ್ತು ನೀವು ನೋಡ್ಬೋದು ಭೂಮಿ ಮಟ್ಟ, ನೋಡ್ಬೋದು ಭೂಮಿಯಿಂದ ಈ ಒಂದು ಬಂಕರ್ ಕೆಳಗಡೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ 2 ಎಂಟ್ರೆನ್ಸ್ ಇತ್ತು ಆವಾಗ, ಒಂದು ಆ ಕಡೆಯಿಂದ ಒಂದು ಈ ಕಡೆಯಿಂದ. ಬನ್ನಿ 2 ನೋಡ್ಕೊಂಡು ನೋಡೋಣ ಇನ್ನೊಂದು ಎಂಟ್ರೆನ್ಸ್ ಹೆಂಗಿತ್ತು. ನೋಡಿ ಸ್ನೇಹಿತರೆ, ಆಗಿನ ಕಾಲದಲ್ಲಿ ಒಳಗಡೆ ಗಾಳಿ ಹೋಗಬೇಕು ಅಂತ ಯಾವ ಒಂದು ರೀತಿ ರಂಧ್ರ ಮಾಡಿದ್ರು ಇಲ್ಲಿ. ನೋಡಿ ಸ್ನೇಹಿತರೆ, ಇವಾಗ ನಾವೇನು ತೋರಿಸ್ತಾ ಇದ್ದೀವಿ ಬಿಲ್ಡಿಂಗ್, ಈ ಬಂಕರು, ಇದು ನಿನ್ನೆ ಮೊನ್ನೆ ಕಟ್ಟಿರೋದಲ್ಲ. ಇದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅಂದರೆ 300 ವರ್ಷಗಳ ಹಿಂದೆ ಕಟ್ಟಿರುವಂತಹ ಬಂಕರ್ಸ್ ಇದೆ ಅಲ್ಲ. ಇದು ನೋಡ್ಬೋದು ಸ್ನೇಹಿತರೆ, ಇನ್ನೂ ಒಂದು ಎಂಟ್ರೆನ್ಸ್ ಇದೆ ಇಲ್ಲಿಂದ ಈ ಬಂಕರ್ ಒಳಗಡೆಗೆ. ಒಳಗಡೆ ಹೋಗೋಣ ಹೆಂಗಿದೆ ಬಂಕರ್, ಒಳಗಡೆ ಹೋಗೋಣ ನೋಡೋಣ ಹೆಂಗೆ ಬರಲಿದೆ ಅಂತ. ಬನ್ನಿ ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗಿ ನೋಡೋಣ. ಇಲ್ಲಿ ಕೆಲಸ ನಡೆದಿದ್ದು ಕಾಣಲಿಲ್ಲ, ಒಂದು ಸ್ವಲ್ಪ ಪರ್ಮಿಷನ್ ಇರಲಿಲ್ಲ, ಅವನು ಕೇಳಿ ಪರ್ಮಿಷನ್ ತೊಗೊಂಡ್ವಿ. ಬನ್ನಿ ಒಂದ್ಸತಿ ನಿಮಗೋಸ್ಕರ ನೋಡ್ತೀನಿ ಒಳಗಡೆ ಹೆಂಗಿದೆ ಅಂತ ಹೇಳಿ. ನೋಡಿ ಸ್ನೇಹಿತರೆ, ಇದೆ ತಿಪ್ಪು ಆರಂಭದಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ತಿಪ್ಪು ಅವರು ಪ್ರಯತ್ನ ಮಾಡಿದ್ದು ಮತ್ತೆ ಇದು ರಾಕೆಟ್ ಜಾಗ ಇದೆ ಅಂದ್ರೆ, ಈ ಜಾಗದಲ್ಲೇ ತಿಪ್ಪು ಅವರು ಸೋತ ಬಂದ ಮೇಲೆ 7,000 ರಾಕೆಟ್ಗಳನ್ನ ಬ್ರಿಟಿಷರು ಇದು ತಮ್ಮ ಫಸ್ಟ್ ವರ್ಲ್ಡ್ ವಾರ್ ಅಲ್ಲಿ ಜರ್ಮನಿಯಲ್ಲಿ ಯೂಸ್ ಮಾಡಿ ಜರ್ಮನಿಯಲ್ಲಿ ವಿಜಯ ತಗೊಂಡು ರಾಕೆಟ್ಸ್ ತಗೊಂಡೋಗಿ ಜಾಗ ಇದೆ. ಹಾಗೂ ಬ್ರಿಟಿಷರ್ಸ್ ಏನ್ ಪರ್ಪಸ್ ತಗೊಂಡಿದ್ದಾರೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ರಲ್ಲ ಆ ಬಂಕರ್ಸ್ ಪ್ಲಾನ್ ಇದೆ ನೋಡಿ.
ಮಾಡ್ತೀವಿ.